నారు కశ్యప బ్రహ్మణమగ విధి గర్భ సంజాత చతుర్ముఖ బ్రహ్మణమమ్మగ ವಿಧಾತುವಿನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣ ಮನೆ ಮೆಟ್ಟಿ ನಿಂತ ಮಹಾವೀರ ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಹಾಕಿ ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ನನ್ನ ಪಾದದಲ್ಲಿ ಪರಾಕ್ರಮಶಾಲಿ ಅಡಿ ಇಟ್ಟರೆ ಬಿರಿಯುವುದು ಭೂಮಿ ಕೈ ಎತ್ತಲು ನಡುಗುವುದು ಸೃಷ್ಟಿ ತಲೆ ಎತ್ತಲು ಬೆಚ್ಚುವುದು ಬಾನು ಚತುರ್ಮುಖನ ಸೃಷ್ಟಿಯೇ ನನ್ನ ಆದ್ಯರು ಪಾಲಿಸುತ್ತಿರುವಾಗ ಯಕಚಿತ್ ನನ್ನ ಮಗ ನಾವು ಜನ್ಮ ಕೊಟ್ಟ ಮಗ ನನ್ನ ವಂಶವನ್ನ ಬೆಳಗಬೇಕಾದ ನನ್ನ ಕುಮಾರ ಇಂದು ನನ್ನ ಆಶಾಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಇದೊಂದು ಬದುಕೆ ಇದೊಂದು ಜನ್ಮವೇ ಎಂಥ ದುರ್ವಿಧಿ ಇದೆಂಥ ದುರ್ವಿಧಿ ನಾನೇ ಸರ್ವಶಕ್ತನಂದುಕೊಂಡರೆ ಅದ್ಯಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡು ಹತ್ತಿದೆ ಅದ್ಯಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ ಅದ್ಯಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ ಅದ್ಯಾವ ಶಕ್ತಿ ಅವನಿಗೆ ಮನೋಬಂತೆಯಂತೆ ಕಾಪಾಡಿದೆ ಅದ್ಯಾವ ಶಕ್ತಿ ನನಗೆ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ ಅವನೇ ಆ ದುಷ್ಟರೇ ಆ ನನ್ನ ಕುಲವೈರಿಯಾದ ಹರಿಯ ಇದಕ್ಕೆಲ್ಲ ಕಾರಣ ಎಲ ಎಲ ಓಹರಿ ಕಪಟಿ ವಂಚಕಿ ನನ್ನ ಮಗನ ಹೃದಯ ಅಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವಿಯಾ ನಿಜವಾಗಿ ನೀನು ಪೌರುಷವಿದ್ದರೆ ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ನನ್ನ ಹಾಗೆ ನೀನು ಗಂಡಸೇ ಆಗಿದ್ದರೆ ಬಂದು ನನ್ನ ಎದುರಿಗೆ ನಿಲ್ಲು ನಿನ್ನ ಉದರವನ್ನು ಬಗೆದು ನಿನ್ನ ಕೊರಳುಗಳನ್ನು ಮಾಲೆ ಮಾಡಿ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ಹಿರಣ್ಯಕಶ್ಯಪುವೇ ಅಲ್ಲ ಹಿರಣ್ಯಕಶ್ಯಪುವೇ ಅಲ್ಲ ಹಿರಣ್ಯಕಶ್ಯಪುವೇ ಅಲ್ಲ ರಂಜಿಸುವ ರಸಪರಿತ ತ್ರಿಪುಣ ಸುಂದರಿ ರಂಜನಿ ಪ್ರೇಮ ಪಾಠದಲ್ಲಿ ಪಟಾಕಿತ್ತ ಹೆಚ್ಚಾಗಿ ಸತ್ತು ಮಾಡುವ ಮಾಯಾವಾದಿ ಎಂಬ ಮತದಲ್ಲಿ ನನ್ನ ಮೈ ಒಪ್ಪಿಸಿದ ಆ ರಂಜನಿಗೆ ಪ್ರೇಮದ ಹುತ್ತ ಹಿಡಿಸಿ ಅವಳ ತೆದುರಿಯ ಪಕ್ಕಸವನ್ನೇ ಪರಿದು ಮಾಡಿಸಿ ನನ್ನ ಹೃದಯ ಅಂತರಾಳದಲ್ಲಿ ಅಗ್ನಿಜಾಲಿ ತುಂಬಿಸುತ್ತಿರುವ ವಾದಿರಾದರೂ ನಾನೇ ಈ ಊರ ಜಮೀನ್ದಾರದ ಮೇಲೆ ಬಿದ್ದಿರುವ ವಾದಿರಾದ ಸೊಕ್ಕು ನಿಕ್ಕರಿಸಿ ಹೋದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ ಬಂದಂತಾಯ್ತು ಬಂಗಾರದ ಜಿಂಕೆ ಸವಿ ಸ್ವಪ್ನದ ಮಾತುಗಳನ್ನು ಶೃಂಗಾರದ ಮೈದೆ ಹಂದರ ಹಾಕುವೆ ಅಂತ ಹೇಳಿ ಓಡಿ ಮಾಡಿ ಹಾರಾಡಿಸಿ ಕತ್ರಿ ಹಾಕುವೆ ಅವರ ದುಡ್ಡಿನ ನಡಿಗೆ ಆಗ ಈ ರಾಜೇಂದ್ರ ಮನಸ್ಸಿಗೆ ಪ್ರೇಮದ ಕೊಡುಗೆ ಹಲೋ ರಾಜೇಂದ್ರ ಹಲೋ ರಂಜನಿ ಅದೇನು ಸೂಟ್ ಕೇಸು ಹಾ ನೀನ್ ಬಂದು ತುಂಬಾ ಸಮಯ ಆಯ್ತಾ ಮತ್ತೇನು ಸುಖ ಸಿಗದೆ ಹೋದ ಕ್ಷಣ ಎಲ್ಲಿಗಾದ್ರೂ ಹೋಗಲೇಬೇಕಲ್ಲ ಅದು ಅಲ್ಲದೆ ಶ್ರೀಮಂತರ ಜೊತೆ ಸ್ನೇಹ ಬೆಳೆಸಿದ ಮೇಲೆ ಅವರ ಬರುವ ದಾರಿಯನ್ನು ಕಾಯುತ್ತಾ ನಿಲ್ಲಬೇಕಲ್ಲ ಏ ಬಡವ
ರಾಜೇಂದ್ರ ದಯವಿಟ್ಟು ಆ ರೀತಿ ಮಾತನಾಡ್ಬಿಡಿ, ನಾನು ಬೇಗ ಬರ್ಬೇಕು ಅಂತ ಅದೆಷ್ಟು ಆತುರ ಪಟ್ಟೆ ಗೊತ್ತಾ. ಆದ್ರೆ ಆ ಹಾಳಾದ ನನ್ನ ಅಣ್ಣ ಬೇಗ ಮನೆ ಬಿಟ್ಟು ಹೋಗ್ಲೇ ಇಲ್ಲ. ಅದಕ್ಕೆ ಬರೆದು ಸ್ವಲ್ಪ ತಡ ಆಯ್ತು ಅಷ್ಟೇ. ರಂಜನಿ ಪ್ರೇಮ ಬರೆದ ತಕ್ಷಣ ಪ್ರೇಮಿಗೆ ಸುಖ ನೀಡಲು ಬರುವುದು ಮುಂದಿನ ಬಾಗಿಲಿನಿಂದ ಅಲ್ಲ ರಂಜನಿ, ಎಂದಿರುವ ಹಿತ್ತಲೆ ಬಾಗಿಲಿನಿಂದ. ಬರೀ ಪ್ರೇಮದ ರುಚಿ ಕಂಡಿರುವೆ, ಆದರೆ ಆ ಪ್ರೇಮದ ಬಳ್ಳಿಯನ್ನು ಹೇಗೆ ಬೆಳೆಸಬೇಕೆಂಬ ಬುದ್ಧಿ ನಿನಗಿಲ್ಲ. ಎಲ್ಲ ಹೋಗ್ಲಿ ಬಿಡು, ಮೊನ್ನೆ ನಾ ಹೇಳಿದ ವಿಷಯ ಏನಾಯ್ತು? ತಮ್ಮ ಮಾತಿನ ಮೇಲೆ ಅನುಮಾನ, ಇದರಲ್ಲಿ 10,000 ಇದೆ ತಗೊಳ್ಳಿ. ಹಾ ಆತುರ ಪಡ್ಬೇಡಿ, ಈ ಹಣ ನಿಮ್ದೆ. ಅದಕ್ಕೂ ಮೊದಲು ನೀವು ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡೋದು ಯಾವಾಗ ಅಂತ. ಅದಕ್ಕೆ ಅಷ್ಟೊಂದು ಆತುರ ನನ್ನ ಅರ್ಧಾಂಗಿ? ಪ್ರೇಮಕ್ಕಿಂತ ಹೆಚ್ಚಿನ ಸುಖ ಮತ್ತೆ ಯಾವುದಿದೆ? ಹಾಗಲ್ಲ, ನಾನೀಗ ಸಂತೋಷದ ವಿಷಯವನ್ನ ತಿಳಿಸಿ ಈ ಹಣ ಕೊಡೋಣ ಅಂತ. ಮತ್ಯಾವ ಸಂತೋಷ ರಂಜನಿ? ಪ್ರೇಮದ ಸುಖಕ್ಕಿಂತ ಹೆಚ್ಚಿನ ಸುಖ ಮತ್ತೆ ಯಾವುದಿದೆ? ನಾನೀಗ ನಾಚಿಕೆ ಏಕೆ ನಗುತ್ತಾ ಹೇಳಬಾರದೆ? ಹೇಳಲು ಭಯವೇ? ಇಂಥ ಹಸಿರು ತುಂಬಿದ ವಾತಾವರಣದಲ್ಲಿ ಪ್ರೇಮಿಗಳಿಬ್ಬರು ಸಂತೋಷದಿಂದ ತೇಲಾಡುತ್ತಿರುವಾಗ ಅದಕ್ಕೇಕೆ ಭಯ? ಭಯ ಏನೂ ಇಲ್ಲ, ನಾನೀಗ 3 ತಿಂಗಳ ಗರ್ಭಿಣಿ. ಏನು ಯಾಕೆ ನೀನೀಗ 3 ತಿಂಗಳ ಗರ್ಭವತಿಯೇ? ಯಾಕೆ ಇಷ್ಟು ಗಾಬರಿ ಆದ್ರಲ್ಲ? ಗಾಬರಿ ಏನಿಲ್ಲ ರಂಜನಿ, ಇಂಥ ಸಂತೋಷವಾದ ವಿಷಯವನ್ನು ಕೇಳಿ ಮದುವೆಗಿಂತ ಮುಂಚೆ ಮಕ್ಕಳನ್ನು ಪಡೆದ ನಾವೇ ಅದೃಷ್ಟವಂತರು ಅಂತ ಸಂತೋಷ ಪಟ್ಟೆ. ಅದೆಲ್ಲ ಹೋಗ್ಲಿ ಬಿಡು ರಂಜನಿ, ಈಗ ಸದ್ಯ ನೀವು ಕೊಡುವ ಹಣವನ್ನು ತೆಗೆದುಕೊಂಡು ಹೋಗಿ ನಾನು ಆದಷ್ಟು ಬೇಗ ಮದುವೆಗೆ ಸಿದ್ಧತೆ ಮಾಡುತ್ತೇನೆ ಆಯ್ತು? ಹಾಗಾದ್ರೆ ತೆಗೆದುಕೊಳ್ಳಿ ನನ್ನ ರಸಿಕ ರಾಜ. ಇದೇ ಸಂತೋಷ ಸಮಯದಲ್ಲಿ ಒಂದು ಪ್ರೇಮ ಚಿತ್ರದ ಹಾಡಬಾರದೆ ನನ್ನನ್ನು? ಹಾಗೆ ಆಗ್ಲಿ ಬನ್ನಿ. ಗೀತಾಂಜಲಿ ಹಾಡುದೆಗೆ ವರಗಂಗೆಗೆ ನಮ್ಮೂರು ಹೆಂದಿಗೆ
ಸಕೈಯಲು ನಿನ್ನ ಸಂಗೈಯುತ್ತರೆ ಆಕಾಶ ದೇವರಿ ನಿನ್ನ ಗುಹಿಗೆಯುತ್ತರೆ ಹೂಗಳಿ ನಿನ್ನ ಮಾತು ಕೇಳುತ್ತರೆ ನೀರ ಸಾಗರ ನಿನ್ನ ಬಾಬಹಿಗೆಯುತ್ತರೆ ಪೂಜೆಗೆ ಹೂವಿಲ್ಲ ಪೂಜೆಯ ತಾಂಬರ ನೀನು ಬಾರದೆ ಉತ್ಸವ ಸಾಗಲಿಲ್ಲ ಈ ಹಾಳಾದ ಬಡವರ ಸೊಕ್ಕನ್ನ ಚೆನ್ನಾಗಿಳಿಸ್ಬೇಕು. ಇವನ್ ಸೊಕ್ಕೆ ಯಾಕೋ ತುಂಬಾ ಜಾಸ್ತಿ ಆಗಿದೆ. ಏ ಹುಚ್ಚ, ಎದ್ದೇಳೋ ಮೇಲೆ, ಎಷ್ಟು ಸೊಕ್ಕು ನಿನಗೆ! ಹೆಣ್ಮಕ್ಳು ನಿಂತ್ಕೊಂಡಿರೋದು ಕಣ್ಣಿಗೆ ಕಾಣಿಸೋದಿಲ್ವೇನೋ ರಾಸ್ಕಲ್. ಈ ರೀತಿ ಮಂಗನ ಹಾಗೆ ವ್ಯಂಗ್ಯವಾಗಿ ಮಾತಾಡ್ತಾ ಇದೆಯಲ್ಲ, ನಿನಗೆ ಚೂರು ಕಾಮನ್ ಸೆನ್ಸ್ ಇಲ್ವೇನೋ? ಹೌದ್ರಪ್ಪ, ನಾನು ಹುಚ್ಚ, ನೀವು ಬಕ್ಕಸು ಬರಿದು ಮಾಡುವ ಮಂಜಗಳು. ಜೋಕೆ ವ್ಯಂಗ್ಯತನದಿಂದ ಹಾರಾಡುವ ಇಂಥ ಗಂಗೆಯರು ಹುಟ್ಟಿ ಗರತಿ ಗಂಗೆ ಅಂತಿರುವ ನನ್ನ ಅಕ್ಕ ತಂಗಿಗೆ ಗಯ್ಯಾಡಿ ಎಂದು ನಗುವ ಸಮಾಜ ಇದೇ ಹೆಣ್ಣುಗಳ ಸಮಾಜ. ಅದು ಅಲ್ಲದೆ ಬೀಚಿನಲ್ಲಿ ಅಂಗಲಾಚಿ ಕುಂಡಿಕೊಂಡು ಹೆಂಡರಿಗೆ ಕೆಂಡದಂತೆ ಮಾತನ್ನು ಹೇಳಿ ಮನೆಯಲ್ಲಿ ಮಾತಾಪಿತರನ್ನು ಮರೆಸಿ ಮಂಗನಂತೆ ಟೊಂಗೆ ಟೊಂಗೆಗೆ ಹಾರಾಡಲು ಹತ್ತುವ ಈ ಸಮಾಜ ಇಂಥ ಹೆಣ್ಣುಗಳ ಸಮಾಜ. ನಂಬಬೇಡ್ರಿಪ್ಪ, ನಂಬಬೇಡ್ರಿ, ಶ್ರೀಮಂತರ ಮಕ್ಕಳನ್ನು ನಂಬಿ ನರಕ ಸೇರಬಾಡ್ರಿ. ಸ್ವಚ್ಛನ ಹೆಣ್ಣು ನೀನು ಹೊಡೆದಿರುವ ಈ ನನ್ನ ಚೆನ್ನಿಗೆ ನಿನ್ನ ತಂಪ ತುಟಿಯ ತುಟಿಯಿಂದ ನನ್ನ ಚೆನ್ನಿಗೆ ಮುದ್ದು ಕೊಡಿಸಲಿಲ್ಲ ಅಂದರೆ ನನ್ನ ಹೆಸರು ಹುಚ್ಚನಲ್ಲ, ಅಲ್ಲ ಶಿವರಾಜನೇ ಅಲ್ಲ. ಹೋಗು ಹೋಗು ರಾಜೇಂದ್ರ, ನಾನು ಬಂದು ತುಂಬಾ ಸಮಯ ಆಯ್ತು, ನಾನು ನಿಮ್ಗೆ ಬರ್ತೇನೆ. ಹೋಗು ನಂದಿನಿ ಹೋಗು, ನನ್ನ ಹಾಗೆ ಅದೆಷ್ಟೋ ಸೆರೆದ ಹಾಸಿ ನಿನ್ನ ಪಾಪದ ಪಿಂಡವನ್ನು ಹೊತ್ತಿರುವೋ ಏನು? ಕಾಲೇಜಿನಲ್ಲಿ ಪ್ರೇಮ ಪಡೆದ ಕ್ಷಣ ನಿನ್ನಂತಹ ನನಗೆ ಗಂಡನಾಗಬೇಕು, ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನಂತಹ ನನಗೆ ತಾಳಿನ ಕಟ್ಟಿದರೆ ಪುಟಿದು ಬೀಳುವುದು ನನ್ನ ಹಠ. ಸಮಯ ನೋಡಿ ಸಂಚು ಮಾಡಿ ಹೊಂಚು ಹಾಕಿ ನಿನ್ನ ಮಾನವನ್ನು ಮಣ್ಣ ಮುಕ್ಕಿಸದೆ ಹೋದರೆ ನನ್ನ ಹೆಸರು ರಣರಂಗದಲ್ಲಿ ಧುಮುಕಿದ ರಾಜೇಂದ್ರನೇ ಅಲ್ಲ. ನಾರಿ ನಿನಗಾಗಿ ಕಾದಿದೆ ನರಕದ ದಾರಿ, ಆಮೇಲೆ ಅರಿತುಕೋ ನನ್ನ ಚಂದ್ರ ಚಕೋರಿ. ಕಲಿಯುಗದಲ್ಲಿ ಕಾಮುಕರ ಪರದಾಟ, ಹೆಣ್ಣುಗಳ ಪ್ರಣಯ ನೋಟ, ಈ ಹುಚ್ಚ ಹಾಕಿದ ಸವಾಲಿಗೆ ಜವಾಬು ಸಿಗಬೇಕಾದರೆ ಆ ಸೊಕ್ಕಿನ ಹೆಣ್ಣು ರಂಜನಿ ನಾನು ಹೇಳಿದಂತೆ ಎಂದು ಕೇಳುವಳು. ಅಂದೇ ಈ ಹುಚ್ಚನ ನಾಟಕದ ಕೊನೆಯ ಸನ್ನಿವೇಶ. ಅದು ಅಲ್ಲದೆ
ಹಣಕ್ಕಾಗಿ ಹೆಣಗಾಡುವ ಅವಿವೇಕಿಗಳು ಹುಟ್ಟಿದ್ದಲ್ಲದೆ ಪ್ರೇಮಕ್ಕೆ ಪಾಕ ಹಾಕುವ ಹಮ್ಮಿರರು ಹೆಚ್ಚಾಗಿದ್ದಾರೆ ಈಗಿನ ಕಾಲದಲ್ಲಿ. ಅದು ಅಲ್ಲದೆ ಬೀಚನಲ್ಲಿ ಅಂಗಲಾಚಿ ಕೂಡಿಕೊಂಡು ಮಿಂಡರಿಗೆ ಕೆಂಡದಂತೆ ಮಾತನ್ನು ಹೇಳಿ ಕಾಮದ ದಾಹವನ್ನು ತೀರಿಸಿಕೊಂಡು ಹೋಗುವಾಗ ನೀನೇ ನಿಜವಾದ ಗಂಡ, ಗಂಡುಗಲಿಗಳ ಎಂದು ಬಂಡ ಅಂತ ಹೇಳಿ ಹೌದು. ಈಗ ಶುಭ ಸಮಯ ಕಾಲ ತನಗೆ ಬರುತ್ತಿದೆ, ಬರಲಿ ಬರಲಿ. ಆ ರಾಜೇಂದ್ರ ಹೊರಳನ್ನು ದೂಡಿದಾಗ ಹಿಂದ ಬರಳಿಗೆ ತಾಳಿ ಕಟ್ಟಿವೆ ನಾನು ಅಮಂಗಲ ಮಾತನ್ನು ಹೇಳಿ ಆ ಹೆಣ್ಣನ್ನು ರೊಚ್ಚಿ ಬಿಗಿಸಿ ಅವಳ ಅಣ್ಣನಿಗೆ ತಕ್ಕ ಉತ್ತರ ಕೊಡಿಸಿದ ಹೋದರೆ ನನ್ನ ಹೆಸರು ಹುಚ್ಚನಲ್ಲ ಹುಚ್ಚನಲ್ಲ.